ಸ್ನೇಹಿತರೆ ನಮಸ್ಕಾರ. ರಣಧೀರ ನಾಯಕ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಣಧೀರ ನಾಯಕನೇ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಣಧೀರ ನಾಯಕನೇ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಣಧೀರ ನಾಯಕನೇ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ. ರಣಧೀರ ನಾಯಕ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಣಧೀರ ನಾಯಕನೇ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಣಧೀರ ನಾಯಕನೇ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ರಣಧೀರ ನಾಯಕನೇ ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂತೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಸ್ನೇಹಿತರೆ, ಮುಳುಗಡೆಯಾದ ಒಂಟಮೂರಿ ಮಹಾಸಂಸ್ಥಾನದ ಇತಿಹಾಸ ಮಾಲಿಕೆಯ ನಾಲ್ಕನೇ ಸಂಚಿಕೆಗೆ ತಮಗೆಲ್ಲ ಆದರದ ಸ್ವಾಗತ. ಸ್ನೇಹಿತರೆ, ನಾನೀಗ ರಾಣಿ ಕಿತ್ತೂರು ಚೆನ್ನಮ್ಮನ ತವರುಮನೆಯಾದಂಥ ಕಾಕ್ತಿಯಲ್ಲಿದ್ದೇನೆ. ಒಂಟಮೂರಿ ಸಂಸ್ಥಾನಕ್ಕೂ ಕಾಕ್ತಿಗೂ ಏನು ಸಂಬಂಧ ಅಂತೀರೇನು? ಹೌದು, ನಿಮಗೆ ಆ ಕುತೂಹಲ ಇರಬೇಕಾದ್ದೆ. ಒಂಟಮೂರಿ ಸಂಸ್ಥಾನದ ಕೊನೆಯ ಅರಸರಾಗಿದ್ದಂಥ ಭರಮಗೌಡ್ ಅಲಿಯಾಸ್ ಲಕಂಗೌಡ ಸರ್ದೇಸಾಯಿ ಅವರ ಸಹಪಾಠಿಯಾಗಿದ್ದುಕೊಂಡು ಶಾಲೆ ಕಲಿತು ಮುಂದೆ ಅದೇ ಒಂಟಮೂರಿಯಲ್ಲಿ ಶಿಕ್ಷಕರಾಗಿದ್ದುಕೊಂಡು ಅದು ಮುಳುಗಡೆಯಾಗುವವರಿಗೂ ಅಲ್ಲಿಯೇ ವೃತ್ತಿ ನಿಭಾಯಿಸಿದ್ದಂಥ, ಅಂದರೆ ಸೇವೆ ಸಲ್ಲಿಸಿದಂಥ ಹಿರಿಯ ಜೀವ ಸಿದ್ದಮಲ್ಲಪ್ಪ ಜಗಜಂಪಿಯವರೀಗ ನಮ್ಮ ದ್ರಾವಿಡ ಭಾರತ ವಾಹಿನಿಯ ಜೊತೆಗಿದ್ದಾರೆ. 99 ವಸಂತಗಳನ್ನು ಕಂಡಿರ್ತಕ್ಕಂಥ ಈ ಹಿರಿಯ ಜೀವ ಸಿದ್ದಮಲ್ಲಪ್ಪ ಅವರು ಒಂಟಮೂರು ಸಂಸ್ಥಾನದ ಕೊನೆಯ ಅರಸ ಲಕಂಗೌಡರ ಬಗ್ಗೆ, ಅವರ ಒಡನಾಟದ ಬಗ್ಗೆ, ಒಂಟಮೂರಿ ಊರಿನ ಬಗ್ಗೆ, ಅಲ್ಲಿ ವ್ಯವಸ್ಥೆ ಬಗ್ಗೆ ಅವರೇನು ಹೇಳ್ತಾರೆ, ಅವರು ಯಾವ ವಿಷಯದ ಬಗ್ಗೆ ಮೇಲುಕಾಡಿಸ್ತಾರೆ ಅನ್ನೋದನ್ನು ಕೇಳಿಕೊಂಡು ಬರೋಣ. ಬನ್ನಿ ಸ್ನೇಹಿತರೆ. ನಮಸ್ಕಾರ ಸರ್. ನಮಸ್ಕಾರ. ಒಳ್ಳೆ ಸರ್, ತಮ್ಮ ಪರಿಚಯವನ್ನು ಮಾಡಿಕೊಡ್ರಿ. ನನ್ನ ಹೆಸರು ಸಿದ್ದಮರ್ಲಪ್ಪ, ತಂದೆ ಹೆಸರು ಮರ್ಲಪ್ಪ, ಅಡ್ಡ ಹೆಸರು ಜಗಜಂಪಿ. ಪ್ರೈಮರಿ ಸ್ಕೂಲೆಲ್ಲ ಒಂಟಮೂರಲ್ಲಿ ಆಯಿತು, ಪ್ರೈಮರಿ ಪ್ರಾಥಮಿಕ ಶಿಕ್ಷಣ ಎಲ್ಲ. ಮುಂದೆ ಎಕ್ಸ್ಟರ್ನಲ್ ಮಾಡ್ಕೊಂಡು ಎಲ್ಲ ಎಕ್ಸ್ಟರ್ನಲ್ ಮಾಡ್ಕೊಂಡ್ರಿ? ಇದು ಎಸ್ ಎಸ್ ಎಲ್ ಸಿ ಎಸ್ ಟಿ ಸಿ ಎಕ್ಸ್ ಮಾಡಿಕೊಂಡೆ. ಇವಷ್ಟು ತೊಗೊಂಡು ನಂತರ ಸರ್ವಿಸ್ ಸರ್ವಿಸ್ ಎಲ್ಲ ನಂದು ಒಂಟಮೂರೊಳಗೆ ಆತು. ಒಮ್ಮೆ ಗೋಕಾಕ ಒಂದು ವರ್ಷ, ಸಂಕೇಶ್ವರಕ್ಕೆ ಒಂದು ವರ್ಷ, ಉಳಿದೆಲ್ಲ ಏನತ್ರಿ ಒಂಟಮೂರಿಯಾಗ. ಜೀವನ ಇಡೀ ಎಲ್ಲ ಒಂಟಮೂರಿಯಾಗ. ಒಂಟಮೂರಿ ಒಂಟಮೂರಿ ದೇಸಾಯರ ಬಗ್ಗೆ ನಿಮಗೆ ಯಾವ ದೇಸಾಯರ ಸಂಪರ್ಕದಾಗ ಬಂದಿದ್ದರು ನಿಮಗೆ ಅಲ್ಲಿ? ಇವರು ಸಣ್ಣ ಕಡೆಯವ್ರನ್ನ ಅವ್ರದ್ದು ಲಕಂಗೌಡ ಬಸಂಗೌಡರು, ಇವ್ರು ಇವ್ರದ್ದು ಹೆಚ್ಚು ಪರಿಚಯ. ನಮ್ಗೆ ಕರ್ಸ್ಕೋತೀವ್ರು, ಮಾತಾಡ್ತಿವ್ರು ಅವ್ರು ಹೆಚ್ಚು. ಅವ್ರು ಹಿರಿಯರು ಬಂದರು ರಾಜ ಲಕಂಗೌಡ 1864 ಹುಟ್ಟಿದ್ದವರು. ಹಾಂ, ಬಸವಪ್ಪ ಅವರು ದೊಡ್ಡವರ, ಅವರು ಬಸವಪ್ಪರು ದೇಸಾಯನ ಇವ್ರನ್ನ ಇವ್ರನ್ನ ದತ್ತಕ್ಕೆ ತೊಗೊಂಡ್ರು. ರಾಜ ಬಸಪ್ಪ ಮಕ್ಕಳು ಇರಾಕಿಲ್ಲ, ರಾಜ ಲಕ್ಷ್ಮಣಗೌಡ ದತ್ತಕ್ಕೆ ಬಂದವರು. ಅವ್ರಿಗೆ ಮಕ್ಕಳದು ಬಸವಪ್ಪರು ಒಬ್ಬ, ಅವ್ರಿಗೆ ಮಕ್ಕಳ ಇರಾಕಲ್ಲ, ಇವ್ರನ್ನ ದತ್ತಕ್ಕೆ ತೊಗೊಂಡ್ರು. ಯಾರನ್ನ? ಭರಮಗೌಡ ಹೆಸರು ಅವ್ರದ್ದು. ಭರಮಗೌಡ ಮೂಲ ಹೆಸರು? ಭರಮಗೌಡ ಮೂಲ ಹೆಸರು. ಭರಮಗೌಡ ಅವ್ರು ದತ್ತಕ್ಕೆ ತೊಗೊಂಡ್ರು. ಸ್ಕೂಲ್ದಾಗ ಹೆಸರು ಪರಿಚಯ ಆಯಿತು. ಒಂಟಮೂರು 1-4 ಅವರು ಅಲ್ಲಿ ಒಂಟಮೂರ ಕಲ್ತಾರ್ರಿ. ಮುಂದೆ ಹೈಸ್ಕೂಲ್ಗೆ ಹೋದ್ರು ಅವರು, 4 ವರ್ಷ ಇದ್ರು ಅವರು. ಮುಂದೆ ಹೈಸ್ಕೂಲ್ಗೆ ಹೋದರು, ಅಲ್ಲಿಂದ ಮೆಟ್ರಿಕ್ ಆದ ನಂತರ ಅವ್ರು ಶಾಲೆ ಮುಂದೆ ಹೋಗಲಿಲ್ಲ.
ಐತ್ರಿ ಆ ಬಳಿಕ ನಮ್ಮ ಪ್ರೈಮರಿ ಸ್ಕೂಲ್ ಇದ್ದಾಗನ ಅವ್ರದ್ದು ಪರಿಚಯ ಹೆಚ್ಚಾಯ್ತು. ಕೊನೆಯ ಲಕ್ಕಮ್ಮಗೌಡರು ಹೆಚ್ಚು ಕಲೀಲಿಲ್ಲ, ಕಲ್ತಿಲ್ಲ ಇವರು ಕಲ್ತಲ್ಲಿ ಹೆಚ್ಚು ಕಲ್ತಲ್ಲಿ ಇಲ್ಲ ಮ್ಯಾಟ್ರಿಕ್ ತಗ ಅಷ್ಟ ಆತು. ಬಾಳ ಕಲ್ತವ್ರ ಅಂದ್ರೆ ಅವ್ರ ಹಿಂದಿನ ಇವ್ರ ಮೇನ್ ರಾಜಾ ಲಕ್ಕಮ್ಮಗೌಡ ಮ್ಯಾಜಿಸ್ಟ್ರೇಟ್ ಪವರ್ ನಿರ್ಣಯ ಕೊಟ್ಟದ್ದು ಸುಪ್ರೀಂ ಕೋರ್ಟ್ ಇಂಗ್ಲೆಂಡ್ ಸಹಿತ ಕಾಯಂ ಇವರು ಜಡ್ಜ್ಮೆಂಟ್ ಗೌರವ ಕೊಟ್ಟಿತ್ತು ಕರೆಕ್ಟ್ ಇದ್ದ ಅವರ ಇದು ಮೇಲೆ ಹೋದ ಸಹಿತ ಇವ್ರು ಏನು ಕೊಡ್ತಾರ ಅದರ ನಿರ್ಣಯ ಅವರು ಅದರ ನಿರ್ಣಯ ಕೊಡ್ತಿದ್ರು ಬದಲಾಗ್ತಿರಕ್ಕೆಲ್ಲ. ಈಗ ಬೆಳಗಾವದಾಗ ಒಂದು ಆರ್ ಎಲ್ ಎಸ್ ಲಾ ಕಾಲೇಜ್ ಅಂತ ಅದ ರೀ. ಏನು ಬೆಳಗಾವದಾಗ ಆರ್ ಎಲ್ ಎಸ್ ಲಾ ಕಾಲೇಜ್ ಐತ್ರಿ? ಅವ್ರು ಸೈನ್ಸ್ ಕಾಲೇಜ್ ಐತಿ. 1 ಲಕ್ಷ ರೂಪಾಯಿ ಕೊಟ್ಟರು ಅದಕ್ಕೆ. ರಾಜಾ ಲಕ್ಕಮ್ಮಗೌಡರ ಕೊಟ್ಟರು. ಬ್ಯಾರಿಸ್ಟ್ರ್ ಬಂದ ನಂತರ ಒಂಟಬೂರಿಗೆ ಬಂದ ನಂತರ ಒಂದು ಲಾ ಕಾಲೇಜ್ ಹೇಳಕ್ಕೆಲ್ಲ ಕೊಲ್ಲಾಪುರಕ್ಕೆ ಹೋಗ್ತಿರ್ರಿ. ಇಲ್ಲಿ ಲಾ ಕಾಲೇಜ್ ಹೇಳಕ್ಕೆಲ್ರಿ. ಇವರೆಲ್ಲ ಯಾರು ಅವರು ಸಾಕರೆ ಸಾಕರೆ ವಗೈರೆ ಎಲ್ಲ ಕೊಲ್ಲಾಪುರಕ್ಕೆ ಹೋಗಿ ಲಾ ಕಲ್ತಾರೆ. ಬಹಳ ಮಂದಿ ಬೆಳಗಾವಿ ಲಾ ಹೋಗ್ಬೇಕಾದ್ರೆ ಕೊಲ್ಲಾಪುರಕ್ಕೆ ಹೋಗ್ಬೇಕು. ಅದಕ್ಕೆ ಅಡಚಣೆ ತಿಳ್ಕೊಂಡು 1 ಲಕ್ಷ ರೂಪಾಯಿ ಕೊಟ್ಟು ಲಾ ಕಾಲೇಜ್ ಶುರು ಮಾಡ್ರಿ. ಅದು ಕೇಲಿ ಕೊಟ್ರು. KLS ಬೇರೆ, ಕೇಲಿ ಬೇರೆ. ಕರ್ನಾಟಕ ಲಾ ಕಾಲೇಜ್ ಬೆಳಗಾವ ಇದು ಆ ಬ್ರಾಹ್ಮಣರ ಕಡೆ ಐತೆ. ಅದು KLE KL ಕರ್ನಾಟಕ ಲಾ ಸೊಸೈಟಿ KLS ಲಾ ಸೊಸೈಟಿ ಕರ್ನಾಟಕ ಲಾ ಸೊಸೈಟಿ ಅದು ಬ್ರಾಹ್ಮಣರ ಕೆಳಕೊಡಿಗೆ ಐತ್ರಲ್ಲ ಅವಾಗ 1 ಲಕ್ಷ ರೂಪಾಯಿ ಕೊಟ್ಟರೆ ಅವ್ರ ಕಾಲೇಜ್ಗೆ. ಹಾಂ ಅವ್ರ ಕಾಲೇಜ್ಗೆ ಇವ್ರ ಹೆಸರು ಇಟ್ಟರು. ಅದು ಆರ್ ಎಲ್ ಎಸ್ ಆಗಿಬಿಡ್ತ. ಅದು ಆರ್ ಎಲ್ ಎಸ್ಗೆ ಬೇರೆ ರೀ. ಆರ್ ಎಲ್ ಎಸ್ ಬೇರೆ ಏನು ರೀ? ಇದು ಕೇಲಿ ಇದೆ. ಅದು KLS ಅದು ಬ್ರಾಹ್ಮಣರದು ಮೊದಲು ಅದೈತೆ. ಆಮೇಲೆ ಇದು ಕೇಲಿ ಆಗಿದೆ. ಮೊದಲು ಅವು ಬ್ರಾಹ್ಮಣರದ ಮೊದಲು ಇತ್ತು ಏನ್ರಿ ಅದಕ್ಕೆ ಕಾಲೇಜ್? ಹೌದು ಕಾಲೇಜ್. ಇದು ಕೇಲಿ ಇರಾಕಿಲ್ಲ. ಇರಾಕಿಲ್ಲ ನಮ್ದೇನು ಇರಾಕಿಲ್ಲ. ಅವಾಗ ಅಲ್ಲಿಗೆ KLS ಕರ್ನಾಟಕ ಲಾ ಸೊಸೈಟಿ ಕೊಟ್ಟಿರ್ರಿ 1 ಲಕ್ಷ. ಅವಾಗ ಇವು ಕಲಿಬೇಕಾದ್ರೆ ಲಾ ಕಾಲೇಜ್ ಇದ್ರಿ, ಕೊಲ್ಲಾಪುರಕ್ಕೆ ಹೋಗ್ಬೇಕಾಗ್ತದೆ. ಮಹಾರಾಷ್ಟ್ರ ಗೌರ್ಮೆಂಟ್ ಇತ್ತು ಅವ. ಇದು ಮಹಾರಾಷ್ಟ್ರ ರಾಜ್ಯದಾಗ ಇತ್ತು ಬೆಳಗಾವ. ಆಮೇಲೆ ನೀವು ವಾಡೇಕದು ಹೋಗ್ತಿದ್ರೇನ್ರಿ? ಹೋಗ್ತೀನಿ ಹೋಗ್ತೀನಿ ಅಲ್ರಿ. ಹೋಗ್ತಿದ್ರ ಹೋದ್ರೆ ಕಚೇರಿ ಹೋಗ್ಕೊಂಡು ಹೋದ. ಅವ್ರ ಭೇಟಿಗೆ ನಾವು ಹಾಕ್ತಿರಕ್ಕೆಲ್ಲ ಏನು ಭೇಟಿ ಇದ್ರೆ ಕರೆಸ್ತಾರು. ಹಂಗೆ ನಾವಾಗೆ ಹೋಗಿ ಶಕ್ತಿಯಲ್ಲ ಯಾರು ಕಚೇರಿ ಬೇರೆ ವಾಡಿ ಅಲ್ಲೆ ದೊಡ್ಡ ಏರಿಯಾ ಭಾಳ ದೊಡ್ಡದೈತೆ ರೀ. ರಾಜಾ ಲಕ್ಕಮ್ಮಗೌಡರಿಗೆ ಒಬ್ಬ ಮಗ ಅಲ್ಲ ಬಸವಪ್ರಭು ಅವರು. ಅವ್ರಿಗೆ ಮಕ್ಕಳಾಗಲಿಲ್ಲ. ಅವರದ್ದವ್ರ ಈ ಲಕ್ಕಮ್ಮಗೌಡನ ದತ್ತಕೊಂಡು ಎರಡೇ ಹೆಸರು ಲಕ್ಕಮ್ಮಗೌಡ ಬಸವಪ್ರಭು. ಬಸವಪ್ರಭುಗೆ ಮಕ್ಕಳಾಗಲಿಲ್ಲ. ಈ ಭರಮಗೌಡನ ತಗೊಂಡ್ರು. ಭರಮಗೌಡರು ರಾಜಾ ಅವ್ರಿಗೆ ಲಕ್ಕಮ್ಮಗೌಡ ಆದರು. ಮುಂದೆ ಅಲ್ಲಿ ಊರ ಬಿಡುವಾಗ ಯಾರೀ ಊರ್ ಬಿಡಾಗ್ರೆ ಅಲ್ಲ ನೀವು ಊರ್ ಬಿಡುವಾಗ ಅಂದ್ರೆ ಒಂಟಬೂರಿ ಡ್ಯಾಮ್ ಕಟ್ಟೋದು ವಿಚಾರ ಬಂದಿತ್ತಲ್ಲ ಅವಾಗ ಏನ್ ಸುದ್ದಿ ಏನಿತ್ತು ಅವಾಗ? ಇದು ಡ್ಯಾಮ್ ಕಟ್ಟಕ್ಕ ಹೆಂಗ ಇದನ್ ಬರ್ತದ ಡ್ಯಾಮ್ ಕಟ್ಟೋದ? ಮತ್ತೆ ಇಲ್ಲ ಎಲ್ಲಿ ಮಹಾರಾಷ್ಟ್ರದಾಗ ಹಡಲ್ ಹತ್ತ ಕಟ್ಟೋದು ಮಾಡಿರ್ರಿ ಅವ್ರು. ಅಲ್ಲಿ ಕರ್ನಾಟಕ ಅವಳೆ ಕರ್ನಾಟಕ ಮಹಾರಾಷ್ಟ್ರ ಪ್ರಾಂತ ಬೇರೆ. ಅದು ಮಹಾರಾಷ್ಟ್ರ ಅಂದ್ರು ನಮ್ಮ ಪ್ರದೇಶ ಮುಳುಗ್ತೈತೆ ನಾವು ಕಟ್ಟಾಕ ಕೊಡೋಲ್ಲ ಅಂದ್ರೆ ಅವರು. ಆಮೇಲೆ ಎಡಕಾಲಕ್ಕೆ ಬತ್ತು ಅದು ಮಹಾರಾಷ್ಟ್ರದಿಂದ ಎಡಕಾಲಕ್ಕೆ ಬಂತು. ಅಲ್ಲಿ ಡ್ಯಾಮ್ ಕಟ್ಟರು. ಅಲ್ಲ ಡ್ಯಾಮ್ ಕಟ್ಟು ಹೆಂಗ ಇದನ್ನ ಇವ್ರ ಪರ್ಮಿಷನ್ ಕೊಟ್ಟರು? ಏ ಪರ್ಮಿಷನ್ ಪ್ರಶ್ನೆ ಇಲ್ಲ. ಗೌರ್ಮೆಂಟ್ ಆರ್ಡರ್ ಯಾರು ಪರ್ಮಿಷನ್ ಕೇಳು ಕಾರಣ ಇಲ್ಲ ಏನಿಲ್ಲ. ಅವ್ರು ಅಂತ ಮಾಡಿಬಿಟ್ರು. ಅಲ್ಲಿ ಠರಾವ್ ಮಾಡಿಕೊಡ್ಲೆ ಗಪ್ಪ ಇರಬೇಕಾಗ್ತದೆ ಎಲ್ಲರೂ. 22 ಹಳ್ಳಿ ಮುಳುಗಿದ್ರು ಜಮೀನು ಹೋದು ಎಲ್ಲ ಇದೆ. ಇವರು ಜಮೀನೇನು ದೇಶಕ್ಕ ಜಮೀನೇನು ಹೆಚ್ಚಾಗಿಲ್ಲ. ಅವರು ಜಮೀನು 22 ಹಳ್ಳಿಯಾಗ ಇವ್ರ ಜಮೀನು ಎಲ್ಲಿ ಕೂಡಕ್ಕೆ ಹೋಗ್ತಿತ್ತಿರಲ್ಲ. ಹಿಡಕಲ್ ಡ್ಯಾಮ್ ಸುತ್ತಗಟ್ಟು ಪೂರ್ತ ಎರಡೂ ಸೈಡ್ ಜಮೀನು ಇವರು. ಅವ್ರಿಗೆ ಎಷ್ಟು ಕೋಟಿ ರೂಪಾಯಿ ಬರ್ತಾರೆ ಪರಿಹಾರ? ಈ ಪರಿಹಾರ ಕೊಡಬೇಕಾದ್ರೆ ಇವು ಜಮೀನು ಅದು ಮುಂದಕ್ಕೆ ಅವಾಗ ಅವ್ರನ್ನ ಕೇಳಲಿಲ್ಲ. ಪೈಲೆ ರೈ ಇವ್ರ ಹೆಸರು ಬಂದವ್ರೆ ಹಿಂದ ರೈತರ ಹೆಸರು ಹೊಂಟು ರೊಕ್ಕ
ಅಂದ್ರೆ 90% ರೈತರಿಗೆ 10% ಮಾಲಕರಿಗೆ ಪೈಲೆ ಪೊರ್ಲು ಬಂತ್ರಿ ಎಲ್ಲ ಆ ರೈತರ ನಮ್ದು ಪರಿಸ್ಥಿತಿ ಏನ ನಮಗಿಲ್ಲ ಅಂದ್ಕೊಂಡ್ಲೆ ಅವ್ರಿಗೆ 90% ಕೊಟ್ಟರು ಇವ್ರಿಗೆ 10% ಕೊಟ್ಟರು ಹೌದು ಟೆನೆಂಟ್ ಕಾಯ್ದೆ ಲಾಗು ಆತ್ರ ಇಂದಿರಾ ಗಾಂಧಿ ಮಾಡಿಲ್ಲ ಅವರ ಉಳ್ತಿರಲ್ಲ ಪಾಳೆ ಇತ್ರ ಒಂದ್ ಎಕರೆಕ್ ಎಷ್ಟ ಇತ್ರ ಪಾಳೆ ಅವಾಗ ಪಾಳೆ ಎಷ್ಟ್ ಕೊಡ್ತಿರ್ರಿ ಒಂದ್ ಎಕರೆಕ್ ಹನ್ನೆರಡು ರೂಪಾಯಿ ಎಷ್ಟ್ ಕೊಡ್ತಿತ್ರ ಅದ ಪಾಳೆ ಏನ ಪಾಳೆ ಎಷ್ಟ್ ಕೊಡ್ತಿತ್ರ ಅದ ನೋಡ್ರಿ ಇವ್ರ ನೌಕರದಾರ ಮಂದಿಗೆಲ್ಲ ಜಮೀನ ಕೊಟ್ಟಿರ ಪಗಾರ ಕೊಡಕ್ಕಿಲ್ಲ ಕಾರ್ಕೊಂಡ್ರಿಗೆ ಎಷ್ಟೋ ಪಗಾರ ಕೊಡ್ತಾರೆ ಅಲ್ಲಿ ವಸೂಲು ಮಾಡೋವ್ರಿಗೆ ಸುಬೇದಾರ ಕೆಲೆದಾರ ಚೋಪ್ದಾರ ಬಾಲ್ದಾರ ಇವರಿಗೆಲ್ಲ ಜಮೀನು ಅವ್ರು ಕಡ್ತನಕ ಅವ್ರು ಮಾಡಬೇಕು ಆ ಫ್ಯಾಮಿಲಿಗೆ ಜಮೀನು ಕೊಟ್ಟರು ಅವ್ರು ಜಮೀನು ಉಣ್ಬೇಕು ದೇಶಕ್ಕೆ ಕೆಲಸ ಮಾಡಬೇಕು ಹಿಂಗಿದ್ರೆ ಕಡ್ತನಕ ಅವ್ರ ಜಮೀನು ಅವ್ರ ರೊಕ್ಕ ಅವ್ರಿಗೆ ಹೋದು ಇವ್ರ ಹೆಸರಲ್ಲಿದ್ದು ಇವ್ರಿಗೆ ಬಂದು ನೋಡ್ರಿ ರೊಕ್ಕ ಭಾಳ ಬಂದು ಪರಂತು ಮಾದಕರು ಇಟ್ಕೊಳ್ಳಿ ಮಾಡೋದು ಅವರು ಯಾವಾಗ ತಿರ್ಕೊಂಡ್ರಿ ಅವಾಗ ಅವಾಗ ಏನು ಹಾಕಲ್ಲ ಅಲ್ರಿ ತಿರ್ಕೊಂಡಿದ್ದೆ ಅವಾಗ ಅವ್ರು ಫಸ್ಟ್ ಬ್ಯಾರಿಸ್ಟರ್ ಇದ್ದಾರಲ್ಲ ಅವ್ರು ಅವ್ರು ಏನದು ತಿರ್ಕೊಂಡ್ರಿ ಯಾವಾಗ ಅವರು 1942 1864 ಹುಟ್ಟಿದ್ದು 1942 ತಿರ್ಕೊಂಡದು 78 ವರ್ಷ ಇದ್ರು ಅಭಿವೃದ್ಧಿ ಕೆಲಸ ಅವ್ರಿದ್ದಾಗ ಅವ್ರು ರಾಜ ಲಕ್ಷ್ಮಣ ಇದ್ದಾಗನೇ ಹೆಚ್ಚಾದ್ರು ರೋಡ ವಗೈರೆ ಸಾಲಿ ಅವರು ಭಾಳ ಸುಧಾರಣೆ ಮಾಡಿದ್ರು ಪೂಲು ಘಟ್ಟಪುರ ಪೂಲು ಹಾಕಿಲ್ಲ ಅವರ ಸ್ಟೇಷನ್ನಿಂದ ಹತ್ತಿರ ರಸ್ತೆ ಅವರ ಮಾಡಿಸಿದ್ರು ಭಾಳ ಸುಧಾರಣೆ ಮಾಡಿಸ್ರು ಅವರು ಈ ಕೊಲ್ಲಾಪುರದಾಗ ಒಂದು ಹಾಸ್ಟೆಲ್ ಅದು ಕಟ್ಟಿಸಿದ್ರಲ್ರಿ ಹಾಸ್ಟೆಲ್ ಇಲ್ಲ ಇಲ್ಲ ಕೊಲ್ಲಾಪುರದಾಗ ಇವ್ರು ಇರ್ತಾರ ಈಗೇನು ಅವ್ರು ಇರ್ತಾರ ಅಲ್ಲಿ ಅವ್ ಇವ್ರೇನು ಜಾಗ ತೊಗೊಂಡ್ರಾಕಿಲ್ಲ ಇಲ್ಲ ಈ ಜಾಗ ಇಲ್ಲ ಇವ್ರು ಬೆಂಗಳೂರ ಬೆಳಗಾವಿ ಒಂಟಮೂರಿ ಉಳಿದ ಕಡೆ ಎಲ್ಲ ಜಮೀನು ಇಲ್ದಾವ ಅಲ್ಲಿ ಎಲ್ಲಿ ಹೆಚ್ಚಲ್ಲ ಇವ್ರು ಏನು ಮಾಡ್ರಿ ಕೊನೆಯದವ್ರೆ ಇವ ಏನೂ ಇಲ್ಲ ಕ್ರಿಕೆಟ್ ಅಲ್ಲಿ ನಾದಿತ್ತು ಅದು ಅದು ಕ್ರಿಕೆಟ್ ಕಂಪ್ನಿ ಕೊಡಿಸ್ಕೊಂಡೆ ಅವಕ್ಕೆ ಮ್ಯಾಚ್ ಆಡೋವ್ರ ಇಷ್ಟು ಮುಗಿದೇನು ಅವ್ರು ತೊಗೊಂಡು ಬೇಕಾದಾಗ್ತಿತ್ತು ರೀ ರೊಕ್ಕ ಸಾಕಷ್ಟಿತ್ತು ಉತ್ಪನ್ನ ಚಲೋ ಇತ್ತು ಎಲ್ಲ ದೊಡ್ಡವ್ರಿಗೆ ಏನು ಮಾತಾಡೋಕೆ ಬರೋದಿಲ್ಲ ಅವ್ರ ಆಸ್ತಿ ಅವರಲ್ಲಿ ತಮ್ಮ ಬೇಕಾದಂಗೆ ಮಾಡಿಕೊಂಡ್ರು ನಿಮ್ಮ ವಾಡೆ ವಾಡೆ ಹೆಂಗಿತ್ತದ ಒಂಟೂರಿ ವಾಡೆ ವಾಡೆ ಹೆಂಗಿತ್ತರಿ ವಾಡೆ ಚಲೋ ಇತ್ತಲ್ರಿ ವಾಡೆ ನೋಡ್ರಿ ಮೂರು ವಾಡೆ ಇದ್ದು ಒಂಟೂರಾಗ ಒಂಟೂರಾಗ ಮೂರು ವಾಡೆ ರೀ ಮೂರು ವಾಡೆ ಹೊಸದು ಇವ್ ಮೊದಲಿಂದ ಹಳಿ ವಾಡೆದಾಗ ಇವ್ರು ಇರ್ತಾರೆ ಎರಡು ಹೊಸದು ಕಟ್ಟಿದ್ರು ಇವ್ರು ದತ್ತಕ್ಕೆ ತಾಯಿ ಒಂದ್ರಾಗ ಇರ್ತಾಳು ಮತ್ತೊಂದ್ರಾಗ ಇವ್ರ ಆಪ್ತರ ಬಗ್ಗೆ ಕಾರವಾರ ಕೊಂಡ ಬಾಬಾಗೌಡ ಪಾಟೀಲ್ ತಿಳ್ಕೊಂಡು ಹರಗಾಪ ಗೌಡ್ರು ಇರ್ತಾರೆ ಅವು ಎರಡು ಮೂರು ಎರಡು ಮೂ ಹೊಸ ಎರಡೂ ಚಲೋ ಇದ್ದು ಅಂದ್ರೆ ಅಲ್ಲಿ ಮೂರು ವಾಡೆ ಮೂರು ವಾಡೆ ಅಲ್ಲಿ ಮೂರು ವಾಡೆ ಮೂರು ವಾಡೆ ಒಂದ್ರಾಗ ಸೀನಿಯರ್ ಲಕ್ಕಮ್ಮಗೌಡ್ರಿ ಆಮೇಲೆ ಒಂದ್ರಾಗ ದತ್ತಕ್ಕ ಪುತ್ರ ಲಕ್ಕಮ್ಮಗೌಡ್ರಿ ಅವ್ರ ಮದರ್ ಮದರ್ ಇರ್ತಾರೆ ಮದರ್ ಮೊದಲಿಂದ ಹಳೆದ ಹಂಗ ಇರ್ತಾರ ಅದು ಚಲೋ ಇತ್ತು ಬಿಟ್ರಿ ಅದು ಬಾಜು ಬಾಜು ಇದ್ವು ಅಂದ್ರೆ ಎಲ್ಲ ಅಷ್ಟೇ ಒಂದು ಒಂದು ಪರ್ಲಂಗ ಆಗ್ತೈತ್ರಿ ಅಲ್ಲಿ ಒಂದು ಸ್ವಲ್ಪ ಕೋಟೆ ಐತ್ರಿ ಈ ಹೊಸ ಏನು ಪ್ರಶ್ನೆ ಇಲ್ಲ ಇಲ್ಲಿ ಹಳಿ ವಾಡೆ ಸುತ್ತ ಕೋಟೆ ಇತ್ತನ್ರಿ ಹೌದು ಕಟ್ಟಡ ಇತ್ರಿ ವಾಡೆ ಸುತ್ತ ಅಂದ ಊರ್ ಸುತ್ತ ಇತ್ತು ಊರ್ ಸುತ್ತ ಎಲ್ಲ ಇತ್ರಿ ವಾಡೆ ಸುತ್ತ ಅಂದ ಊರ್ ಸುತ್ತ ಇತ್ತು ಊರ್ ಸುತ್ತ ಗೋಡ ಇತ್ರ ಅಲ್ಲಿ ಭಾಳ ದೊಡ್ಡ ಅಂದ್ರ ಬ್ಯಾಡ್ರಿ ಬೇರೆ ಇವ್ರ ಬೇರೆ ಹಿಂಗ ಕಸಾಬ್ರು ಇವ್ರ ಎಲ್ಲ ಬೇರೆ ಅವ್ರ ಆ ಗಾಡಿ ಹೆಚ್ಚಕನರ ಅವ್ರು ಇವರು ಬ್ಯಾಡ್ರ ಹರಿಜನ್ರ ಕಸಾಬ್ರ ಅವ್ರ ಇವ್ರ ಎಲ್ಲ ಕ್ವಾಟಿ ಹೊರಗ ಒಳಗ ಬ್ರಾಹ್ಮಣರ ಲಿಂಗಾಯತರ ಮುಸಲ್ಮಾನರ ನೇಕಾರ ಒಳಗ ಅದು ಜಾತಿವಾರ ಓಣಿ ಇದ್ದು ರೀ ಲಿಂಗಾಯತ ಓಣಿ ಅವು ಬ್ರಾಹ್ಮಣರ ಓಣಿ ನೇಕಾರ ಓಣಿ ತಿಳ್ಕೊಂಡು ಜಾತಿವಾರ ಇದ್ದು ಊರು ಭಾಳ ಸ್ವಚ್ಛ ಇತ್ತು ಬಿಡ್ರಿ ರೋಡ್ಗೆ ಅವರ ಮಾಡಿಸ್ತ ರೋಡ್ಗೆ ಗೊಟ್ಟಾರ ಲೈಟ್ ಅಂದರೆ ಕಂದಿಲ್ ಕಂಬ ಹಚ್ತಾರೆ ಅವು ಲೈಟ್ ಹೇಳಿ ಅವ್ರಿಗೆ
ಭಾಳ ಸುಧಾರಣೆ ಮಾಡ್ರು. ಯಾಕೆ ಇಂಗ್ಲೆಂಡ್ ಏನು ನೇತು ಕಲ್ತು ಬಂದ್ರಲ್ಲ ಅದು ನೋಡಿ ಅವ್ರು ಭಾಳ ಒರಿಜಿನಲ್ ಲಕ್ಕಂ ಕೂಡ ದೇಸಾಯಿ ಸರ್ ಭಾಳ ಕೆಲಸ ಮಾಡಿದ್ರು. ಕ್ವಾಲಿಟಿ ಊರು ಅಷ್ಟಾಯ್ತು ರೋಡ್ ಇರಾಕಿಲ್ಲ ಅಷ್ಟೇ. ಇವ್ರು ಸಾಧಾರಣ ಇದ್ದವ್ರಿ ಇವ್ರು ಬಂದಂತರ ಪಕ್ಕ ರೋಡ್ ಅದು ಎಲ್ಲ ಗಟಾರ ರೋಡ್ ಎಲ್ಲ ಚಲೋ ಅದು. ಅವ್ರು ಇಲ್ಲಿ ಬಂದ ದತ್ತಕ್ಕೆ ಬಂದಂತರ ಎಲ್ಲ ಆದ್ರೆ ಹೈಸ್ಕೂಲು ಇಲ್ಲೇ ಆಯಿತು ಪೈನ ಹತ್ತು ಹನ್ನೆರಡು ಹೊಡ್ತಾ ಬಂದರು ದತ್ತಕ್ಕೆ ಅದ್ಕೊಳ್ಳಿ ಸಂಸ್ಥಾನ ಹೊತ್ತಿಂದ ಹೈಸ್ಕೂಲ್ ಆಯಿತು ಕಾಲೇಜ್ ಆಯಿತು ಬ್ಯಾರಿಸ್ಟರ್ ಲಂಡನ್ಗೆ ಹೋದರು ಬ್ಯಾರಿಸ್ಟರ್ ಬಂದರು ಆ ಲಕ್ಕಂಗೌಡರು ದತ್ತಕ್ಕೆ ಬಂದವರು ಅವರಲ್ರಿ. ಇವ್ರು ಇವ್ರ ರಾಜ್ಯ ಆಗಬೇಕು ಈಗಿನ ರಾಜ್ಯ ಈಗಿನ ರಾಜ್ಯ ಹೌದು. ಇವ್ರ ತಂದೆ ಬಸವಪುರ ಅವರೇ ಬಸವಪುರ ತಂದೆ ರಾಜ ಲಕ್ಕಂಗೌಡ. ಈಗಿನವ್ರು ಯಾರು ದತ್ತಕ್ಕಿಲ್ಲ ದತ್ತಕ್ಕಿಲ್ಲರಿ ದತ್ತ ಸಂಸ್ಥಾನ ಹೋಗಿಬಿಟ್ಟು ದತ್ತ ದತ್ತಕ್ಕಿರ್ಬೋದು ಸಂಸ್ಥಾನ ಮುಳಿಗೆ ಹೋಗ್ತಲ್ರಿ ಎಲ್ಲ ಮುಳಿಗೆ ಹೋಯ್ತು. ಉಳಿದ್ವೆಲ್ಲ ಚಿಕ್ಕೋಡಿ ಹೋಗ್ತಿ ಎರಡು ತಾಲೂಕು ಉತ್ಪನ್ನ ಇವ್ರದ್ದು ಚಿಕ್ಕೋಡಿ ಹೋಗ್ತೀರಿ ಏಕ ಚಲೋ ಜಮೀನು ಉತ್ಪನ್ನ ಬಿಡ್ರಿ ಇವರು ಮತ್ತು ಅವು ಟೆನೆನ್ಸಿಯಾಗ ಏನಾದ್ರು ರೀ ರೈತರ ಪರ ರೈತರ ಕಾಲ ಏನು ಉತ್ಪನ್ನ ಬಂದಾಯ್ತು ನೋಡ್ರಿ ವೈಯಕ್ತಿಕ ಖರ್ಚು ಸಹಿತ ಅಡ್ಜೆ ಬರಾಕತ್ತು ಅವರು ಆಸ್ತಿ ರಗಡೆ ಇದ್ಬಿಡ್ರಿ ದೊಡ್ಡವ್ರು ಖರ್ಚು ಬೇಕಾದಂಗೆ ಮಾಡ್ರಿ ಏನು ಕರ್ಪ ಹೇಳ ಯಾರು ಹೇಳಕ್ಕೂ ಬರೋದಿಲ್ಲ ತಮ್ಮ ಆಸ್ತಿ ತಾವು ದೊಡ್ಡ ಆಸ್ತಿ ಇದ್ಬಿಡ್ರಿ ಬಂಗಾರ ರೊಕ್ಕ ಬ್ಯಾಂಕ ಎಲ್ಲ ಇರ್ತದೆ ನೋಡ್ರಿ. ಕಾರ್ಗಳದ್ದು ಬಾಣ ಇದು ಏನು ತಾಂಗ ಇದು ಢಮಣಿ ಎಲ್ಲ ಸಂಸ್ಥಾನದಾಗ ಏನು ಬೇಕು ಎಲ್ಲ ಇಟ್ಟಿದ್ರು ರಾಜಾ ಲಕ್ಕಂಗೌಡ. ಎತ್ತಿನ ಗಾಡಿ ಇತ್ತು ಇದು ಏನು ರೀ ಢಮಣಿ ಇತ್ತು ಟಾಂಗ ಇತ್ತು ಬಗ್ಗಿ ಇತ್ತು ಪಲ್ಲಕ್ಕಿದ್ದು ಮೇಣಿ ಇದ್ದು ಅಪ್ತಾಗಿ ಹಿಡಿಯವ್ರು ಇದ್ದರು ಅಪ್ತಾಗಿರಿ ಎಲ್ಲರಿಗೂ ಉತ್ಪನ್ನ ಕೊಟ್ಟು ಇಟ್ಟಿದ್ದರು ಅವರು ಪ್ರತಿಯೊಬ್ಬರಿಗೆಲ್ಲ ಉತ್ಪನ್ನ ಹೊರ ತನಕ ಅವ್ರಿಗೆ ಏನು ಬೇಕು ಅಷ್ಟು ಜಮೀನ ಕೊಟ್ಟು ಬಿಡೋದು ಅವ್ರಿಗೆ. ಹೀಗಾಗಿ ಚಲೋ ನೋಡ್ದೈತ್ ಬಿಡ್ರಿ ಆಮೇಲೆ ಟೆನ್ನಿಸ್ ಬಂದು ಕೂಡಲಿ ಊರು ಹಾಳಾದ ಟೆನೆನ್ಸ್ ಬಂದ್ಕೊಂಡು ಡ್ಯಾಮ್ ಕಟ್ಟಿರಲ್ರಿ. ಹಾಂ ಅವ್ರು ಡ್ಯಾಮ್ ಒಂದಾದ್ರೆ ಅದು ಜಮೀನು ಹೋಗ್ತಾ ಊರು ಮಂದಿ ಬಿಟ್ಟು ಬಿಟ್ಟು ತಮ್ಮ ತಮ್ಮ ಹೊರ ಇಲ್ಲದ ಅಲ್ಲಿಗೆ ಹೋದ್ರು ಊರು ಬಿಟ್ಬಿಟ್ಟು ಹೋದ್ರು. ಹೌದು ಹೌದು. ನಿಮ್ಮ ಕೈಯಾಗ ಕಲ್ತವ್ರು ಯಾರ್ಯಾರು ಚಲೋ ಬಂದ ಚಲೋ ಪೋಸ್ಟ್ ಆಗದಾರ್ರಿ ನಿಮ್ಮ ಕೈಯಾಗ ಕಲ್ತವ್ರು? ನಿಮ್ಮ ಕೈಯಾಗ ಕಲ್ತವ್ರು ವಿದ್ಯಾರ್ಥಿಗಳು ಈಗ ಅಲ್ಲಿ ಒಂಟಮೂರ್ಯಾಗ ಕಲ್ತವ್ರು ವಿದ್ಯಾರ್ಥಿಗಳು ಈಗ ಚಲೋ ಪೋಸ್ಟ್ನಾಗ ಹೋಗಿದ್ದು ಹೋಗಿದ್ರಿ ಯಾರ್ಯಾರಂತ ತಹಸೀಲ್ದಾರ್ ಆದರು ಪ್ರಾಂತ ಆದರು ತೆಗಿತಲ್ರಿ ಚಲೋ ವಕೀಲರು ಆದರು ಇಂಜಿನಿಯರ್ ಆಗ್ಯಾರು ಎಲ್ಲ ಚಲೋ ಆಗ್ಯದ ಬಿಡ್ರಲ್ಲ ಅವಾಗಿದ್ದಾರು ಶಿಕ್ಷಣ ಉಂಟು ಬಿಡ ಪ್ರೈಮರಿ ಸ್ಕೂಲ ಭಾಳ ಚಲೋ ಇತ್ತು ಎಲ್ಲ ಕಾಲೇಜಲ್ಲಿ ಕಲಿಸ್ತಾರೆ ಭಾಳ ಮಂದಿ ನೋಡ್ರಿ ವಕೀಲರ ಜಡ್ಜ್ ಆಗ್ಯಾರ ಇದು ಏನ್ರಿ ತಹಸೀಲ್ದಾರ್ ಆಗಿದ್ರು ಪ್ರಾಂತ ಆಗ್ಯಾರು ಎಲ್ಲ ಹತ್ರ ಒಂಟಮೂರಿಯಾಗ ಭಾಳ ಶಿಕ್ಷಣ ಚಲೋ ಇತ್ತು ಅಂದಂಗಾದ್ರೆ ಭಾಳ ಚಲೋ ಸುತ್ತಮುತ್ತ ಹಳ್ಳಿ ಮಂದಿ ಎಲ್ಲ ಬರ್ತೈತೆ ಅಲ್ಲಿ. ನೀವು ಊರು ಬಿಟ್ಟು ಬರೋದಾತ್ರಲ್ಲ ಊರು ಬಿಟ್ಟು ಇದ್ರ ಸಂಬಂಧ ಡ್ಯಾಮ್ ಸಂಬಂಧ ಏನೇನು ಮಾಡ್ರಿ ಅವಾಗ ಇದು ಕಟ್ಟಾಕಿಲ್ಲ ನಾವು ಅಲ್ಲಿ ನಮ್ಮದು ಇಲ್ಲಿ ನಾವು ಒಂಟು ಬೆಳಗಾವಿಗೆ ವರ್ಗ ಮಾಡಿಸ್ಕೊಂಡಿವಿ ಅಲ್ಲಿ ಬಾಡಿಗೆ ಮನೆ ಯಾಕಡೆ ಸಿಗ್ತೈತಿ ಇಡಕ್ಕ ಅಲ್ಲೇ ಇದ್ದು ಆ ಬೆಳಕ್ಕೆ ಇಲ್ಲಿ ಸಾಮಾನು ತಂದು ಇಟ್ಟಿದ್ದೀರಿ ಜಾಗ ಮೊದಲ ತೊಗೊಂಡಿದ್ದೆ ಇದು ಕಟ್ಟಿ ಹಳಿ ಒಂಟಮೂರಿ ಎಲ್ಲ ಅವ ಹಂಚ ಅಷ್ಟ ನಮ್ಮ ಹಂಚ ಅಷ್ಟೇ ಮಾಡಿದವ್ರಿ ರೂಪ ಅಂತ ಅಷ್ಟ ಅವು ಎಲ್ಲ ಕೊಂಡು ತೊಗೊಂಡಿದ್ವಿ ಒಂಟಮೂರಿಂದ ಬಂದದ್ದು ಎಲ್ಲ ಒಂಟಮೂರು ಒಂಟಮೂರಿ ಶಿಫ್ಟ್ ಆಗಿವೆಲ್ಲ ಎಲ್ಲ ಬಾಗಿಲಾಗಿ ರೊಕ್ಕ ಹೋದವ್ರಿ ರೊಕ್ಕ ರಗಡೆ ಬಂದು ಮೂರು ಒಡೆಗ ಸಾದಾ ಬಂದು ಭಾಳ ಇದ್ದು ಅವು ಅವು ರೊಕ್ಕ ಬಂದು ನೋಡ್ರಿ ಒಂದು ಕೋಟಿ ಬಂದದ ಖರೆ ದವೆ ಮಾಡ್ಯವರು ಕೋಟಿ ಬಂತು ಇಬ್ಬರು ಮಕ್ಕಳ ಗಂಡ ಹಂಚ್ಕೊಂಡ್ರು ಅವರು ನಗ್ನ ಸ್ವಾಮಿ ಯುವ ಸ್ವಾಮಿಗಳಿದ್ದಾರೆ ಈಗಿನವ್ರ ಇದು ಹಿಂಜಿನವ್ರ ಅವ್ರಿಗೆ ಚಲೋ ಇತ್ತು ಅವರ ಕರೆದು ಪಾಲು ಮಾಡಿ ಕೊಟ್ಟರು ಅವರು ಒಂದು ಕೋಟಿ ಬಂದದ ಖರೆ ಮತ್ತು ಆಸ್ತಿ ಬೇರೆ ಇರ್ತಾರಲ್ಲ ಮೊದಲಿನ ಆಸ್ತಿ ಅವರ ತಮ್ಮ ತಗೊಳ ಬಗೆಹರಿಸ್ಕೊಂಡು ಬಂಗಾರು ಭಾಳ ಇತ್ತು ಎಲ್ಲ ಹಚ್ಕೊಂಡ್ರಲ್ಲ ಮುಂದೆ ಇವ್ರು ದೌಡು ಬಿಡ್ಲಿಲ್ಲ ನೀರು ಬತ್ತಲ್ಲ ನೀರ ಹೌದು ತೊಟ್ಲಾಗ ಹಾಕೊಂಡು ಇವ್ರನ್ನ ತೊಗೊಂಡು ಕರ್ಕೊಂಡ್ ಬಂದ್ರು ಅವಾಗ ಎಲ್ಲ ಮಂದಿ ಬಂಗಾರ ಇದು ಮೊದಲೇ ಎಲ್ಲ ಇದು ಮಾಡಿದ್ರು ಎಲ್ಲ ಬಾಲಕ್ ತಂದಾರ ಇವರ ತಂದಾರ ಇನ್ ಇವ್ರೊಳಗ ಹೊಂದಾಣಿಕೆ ಇರಲಿಲ್ಲ ತಂಪದೊಳಗ ಆತಿನವ್ರಿಲ್ಲ ಬಂದ್ರೆ ಕೋಟೆ ಇತ್ತು ಬರಕ್ ಹೋಗಿ ಯಾರಿಲ್ಲ ಸಾಮಾನ್ಯ ಜನ ಬರಕ್ ಆಗ್ತಿಲ್ಲ ಯಾರು ಶಕ್ತಿ ಇಲ್ಲ
ಅವ್ರು ರಾಜಾರ ಕೊಂಡು ಬೆಳಗಾವಿದ್ದಾರೆ, ಕಿಲ್ಲದಾಗಿದ್ದರು ಅವರ ಎರಡು ಬಂಗ್ಲೆ ಹಿಡಿದ್ರು. ನೋಡ್ರಿ ಈ ಕ್ಲಬ್ ಐತಲ್ಲ ಈಗ ಅಲ್ಲಿ ಬೆಳಗಾವಿ ಕ್ಲಬ್ ರೋಡ್ ಐತ್ರಿ, ಅವ್ರ ಇದು ಕಾಲೇಜು ಕ್ಲಬ್ ಐತೆ. ಒಂದೇನು ಒಂದೇ ಎರಡು ಎಕರೆ ಮ್ಯಾಗಿರ್ಬೇಕು ಕ್ಲಬ್ ಕೊಟ್ಟರು, ಫ್ರೀ ಕೊಟ್ಟರು. ಇವ್ರದ್ದು 40 ಗುಂಟೆ ಜಾಗ ಇತ್ತು ಅವರು, ಅಲ್ಲಿ ಅಲ್ಲಿ ವಾಡೆ ಗಿಡ ಎಲ್ಲ ಇತ್ತು. ಇವರು ಆ ಲಕ್ಷಕ್ಕೆಲ್ಲ ಏನಾದ್ರು ಎಲ್ಲ ಅಕ್ವೈರ್ ಮಾಡ್ಕೊಂಡ್ಬಿಟ್ರು, ಸಿಕ್ಕವ್ರು ತಗೊಂಡ್ರು. ಇಬ್ರು ಮಕ್ಕಳು ಅವ್ರಿಗೆ, ಇಬ್ಬರು ಬಿ ಇಂಜಿನಿಯರಿಂಗ್. ಮದುವೆಗೆ ತೊಳೆ ರೊಕ್ಕ ಸಿಕ್ಕವ್ರೆ ಬಂಗಾರ ಸಿಕ್ತು, ಸಾಕಷ್ಟು ಆಸ್ತಿ ಇತ್ತು ಬಿಟ್ಟು ಹೇಳ್ಬಾರಂಗೆ ದೊಡ್ಡ ಆಸ್ತಿ ಅವ್ರು ಕೊಟ್ಟರು. ಅಪ್ಪ ಮಕ್ಕಳು ಸುಲಭ ಕೊಟ್ಟರು. ಮುಂದೆ ಅವ್ರಿಗೆ ನ್ಯಾಯ ಬಂತು, ನಡು ಬಂದು ಕೋರ್ಟ್ ಬಂದು ಹೇಳಿದ ಕರೆ ಸ್ವಾಮಿಗಳು ಬಂದು ಅವರಿಗೆ ನಾಲ್ಕು ಮಂದಿ ಮತ್ತು ದಾವೆ ಮಾಡ್ಯಾರ. ಅಪ್ಪ ಅಂತೂ ಇಲ್ಲ ಏನು ಗೊತ್ತಿಲ್ಲ, ಭೂಮಿ ರಗಡ ಭೂಮಿ ಅವ್ರದ್ದು ಅಲ್ರಿ. ಹಿಂಗೆಲ್ಲ ನಡೆದತ್ತೆ ಎಲ್ಲರು, ಅಲಕ್ಷ ಭಾಳ ಮಾಡ್ರಿ ಅವ್ರು ದೊಡ್ಡವ್ರು. ಮುಂದೆ ವಾಡೆಗಳು ಎಲ್ಲೆಲ್ಲ ಮತ್ತೆ ಎಲ್ಲೂ ಇದಾವ ಅಂತ ಎಲಿಮಣ್ಣುಗಳು ಎಲ್ಲಿ ವಾಡೆ ಎಲಿಮಣ್ಣುಗಳಿಂದ ಕಮತಾಂಟಿಗೆ ಒಂದು ಕಮತಾನಟಿಗೆ ಒಂದು ವಾಡೆ ಚಿಕ್ಕೋಡು ತಾಲೂಕು, ಅದು ಚಿಕ್ಕೋಡು ತಾಲೂಕು ಅಂದ್ರೆ ಅಲ್ಲೂ ವಾಡೆ ಸರಿ ವಾಡೆ ಚಲೋ ಇದೆ. ಇವ್ರು ಇಲ್ಲಿ ಬಂದಂತ ಇವರು ಅವ್ರ ಕಾರಬಾರ ಅವ್ರ ಕಟ್ಟರಲ್ಲಿ ಊರಿಗೆ ಹೋಗ್ತಿದ್ದೆ. ಜಮೀನು ಹೆಚ್ಚಲ್ಲಿ ಇಡೀ ಊರು ಇನಾಮ ಅದ ಎಲ್ಲಿ ಇನಾಮ ಅಲ್ಲೊಂದು ಕಟ್ಟರು ಅಲ್ಲೊಂದು ಕಟ್ಟರು ಕಾರಬಾರಿಗಳು ಕಾರಬಾರ ಅವರು ಆಪ್ತರ ಅವರು ಕಟ್ಟರು. ಅವ್ರ ಯಾರು ಹೆಸರು ಅದು ಗೊತ್ತೈತೇನ್ರಿ ಇವಾಗ? ಅವ್ರ ಹೆಸರು ಬಾಬಾ ಸಾಹೇಬ್ ತ ಅಂತೀರಿ, ಇನಿಷಿಯಲ್ ಗೊತ್ತಿರಲ್ಲ. ಬಾಬಾ ಸಾಹೇಬ್ ಕರ್ಬಾರಿ ಭಾಳ ಒಳ್ಳೆಯವರು, ಭಾಳ ಒಳ್ಳೆ ಮನುಷ್ಯ. ಅವರಿಂದನೇ ಅವ್ರ ಕಟ್ಟರು ಹೇಳೋದು ಸ್ವಾಮಿ ಮಿನಿಸ್ಟರ್ ಅವರು ನಮ್ಮದ ತಿಳ್ಕೊಂಡು ಮಾಡಿದವ್ರೆ. ರಾಜಾರ ಹೇಳ್ಕೊಂಡು ಅವ್ರನ್ನ ತಂದು ಇಟ್ಟವ್ರು, ಅವರ ಸಂಬಂಧಿಕರ ತಿಳ್ಕೊಂಡು ಅವ್ರೇನು ಮಾಡ್ತಾರೆ ಎಂದೂ ಕೇಳ್ತಿರ್ಕಿಲ್ಲ. ಅವರ ಅವ್ರ ಮೇಲೆ ಅಷ್ಟು ವಿಶ್ವಾಸ ವಿಶ್ವಾಸ ಹಂಗೆ ಇತ್ತು. ಬಸವಪುರವ್ರು ಹಂಗವಾದರು, ಇವರ ಏನು ಮಾಡ್ರು ಅಧ್ಯಕ್ಷ ಮಾಡ್ರು. ಈಗಿನವ್ರು ಈಗಿನವ್ರು ಇದಕ್ಕೆ ಭಾಳ ಚಲೋ ಇತ್ತು ನೋಡ್ರಿ. ಅದು 25-30 ಕುದುರೆ ಇದ್ದು ರೀ ಕುದುರೆ. ಹೌದು, ಮತ್ತೆ ರಸ್ತಾ ರೇಕಲ್ಲ ಎರಡು ತಾಲೂಕಿನಾಗ ಹೋಗಿ ತರಬೇಕಲ್ಲ, ಪಾಳಿ ತರಬೇಕಲ್ಲ, ಹೆಂಗ ಹಳ್ಳಿ ಹಂಚಿಕೊಟ್ಟಿದ್ರು. ಅದೆಲ್ಲ ಹೋಗಿ ತಂದು ಕೊಡ್ತೀರ ಕುದುರೆ ಕುದುರೆಗಳು ಕುದುರೆ ಪಾಗನೇ ಇತ್ತಲ್ರಿ, ಕುದುರೆ ಪಾಗ ಇತ್ತಲ್ರಿ. ನೀವು ಬಿಟ್ಟು ಬರೋ 77 ಬಿಟ್ಟು ಬಂದ್ರಿ? 75 ಡ್ಯಾಮ್ ಯಾವಾಗ ಮುಗಿತದ್ರಿ? ಅದು 74 ಕಂಪ್ಲೀಟ್ ಆಗಿತ್ತು. ಕಂಪ್ಲೀಟ್ ಆಗಿತ್ತು. ಸ್ಟಾರ್ಟ್ ಯಾವಾಗ ಮಾಡಿದ್ರಂತ್ರಿ? ಸ್ಟಾರ್ಟ್ 64 ಹತ್ತು ವರ್ಷ ಕಟ್ಟರು. ಹತ್ತು ವರ್ಷ ಕಟ್ಟರು. ಅಲ್ಲಿಂದ 74 ಕಟ್ಟರು, 75 ಕಂಪ್ಲೀಟೆಡ್ ಆಯ್ತು. 74 ಕಂಪ್ಲೀಟ್ ಆಗಿತ್ತು, 75 ಕನ ನೀರು ಬಿಟ್ಟರು. ನೀರು ಬಿಟ್ಟರು ಅಂದ್ರೆ ನೀರು ತಡಿ ಹಿಡಿದ್ರು. ತಡಿ ಹಿಡಿದ್ರು ಅವ್ರು. ತಡಿ ಹಿಡಿ ಅಂತ ಆಟೋಮೆಟಿಕ್ಲಿ ಎಲ್ಲ ನೀರು ಇವು ಎಲ್ಲ ಹಳ್ಳಿ ಬಿಟ್ಕೋತು. ಅಂದ್ರೆ ನೀವು ಊರು ಬಿಡ್ರಿ ಅಂತ ಮಾಡ್ಕೋತ. ಅಂದ್ರೆ ಹೊಸ ಇದಕ್ಕೆ ಒಂಟುಮೂರು ಹೊಸ ಕೊಟ್ಬಿಟ್ಟು. ಹೌದು, ಇಲ್ಲಿ ಸುತ್ತಗಡ್ಡಿ ಘಾಟ್ ಅಂತ ಅಲ್ಲಿ ಬೇರೆ ಕೊಟ್ಟಿದಾರ್ರಿ. ಆಮೇಲೆ ತೊಳೆ ಮಂದಿ ಇಲ್ಲಿ ಖಾನಾಪುರ ಅಂತ ಪ್ರಭುವಾಡಿ ಅಂತ ಐತ್ರಿ. ಖಾನಾಪುರ ದೂರ ಅಲ್ಲಿ ಹೋಗಿದಾರ್ರಿ. ಆಮೇಲೆ ಇಲ್ಲಿ ಒಂಟುಮೂರು ಇಲ್ಲಿ ಸಿಟಿ ಒಳಗೆ ಮಾಂತೇಶ್ ನಗರ ಒಂಟುಮೂರು ಕಾಲೋನಿ ಐತೆ, ಅಲ್ಲಿ ಅಲ್ಲಿ ಬೇರೆ ಜಾಗ ಕೊಟ್ಟರು. ಆಮೇಲೆ ಇದಕ್ಕೆ ಇಲ್ರಿ ಇಲ್ಲಿ ಕಿತ್ತೂರು ಅಂತ ತೊಡೆ ಮಂದಿ ಐತ್ರಿ, ಅಲ್ಲಿ ಅಲ್ಲಿ ಜಾಗ ಕೊಟ್ಟಿದಾರ್ರಿ. ಎಲ್ಲ ಎಲ್ಲೆಲ್ಲಿ ಹೋಗ್ತಾರಲ್ಲ ಊರವ್ರ 22 ಹಳ್ಳಿ ಇರಲ್ಲ, 22 ಹಳ್ಳಿ ಅವ್ರು ಎಲ್ಲೆಲ್ಲಿ ಚಾಯ್ಸ್ ಮಾಡಿದಾರಲ್ಲ ಅಲ್ಲೆಲ್ಲಿ ಇದನ್ನು ಕೊಟ್ಟಿದ್ದಾರೆ. ಅವ್ರು ಎಲ್ಲಿ ಹೋಗ್ತಾರ ಅವ್ರು ಅವ್ರು ಜಾಗ ತೋರಿಸೋರು, ಇದು ಗೌರ್ಮೆಂಟ್ ಜಾಗ ಐತೆ ನೀವು ಇಲ್ಲಿ ಇರ್ಬೋದು ಅಂತೇಳಿ ಅವ್ರು ನೀವು ಪಸಂದ್ ಮಾಡಿಲ್ಲ ಅಲ್ಲಿ ಆ ಊರಿಗೆ ಜಾಗ ಕೊಡ್ತಾರೆ. ಹೆಂಗ್ ಮಾಡಿದಾರೆ? ನೀವು ಬಿಡುವ ಮುಂದೆ ಎಷ್ಟು ಮಂದಿ ಸರ್ ಇದ್ದಾರೆ? 7 ಏಳು ಮಂದಿ ಮತ್ತೆ ಹೆಣ್ಮಕ್ಳು ಶಾಲೆಗೆ 3 ಮಂದಿ. ಲೇಡೀಸ್ ಶಾಲೆ ಸಪ್ರೇಟ್ ಇತ್ತು, ಉರ್ದು ಶಾಲೆ ಹೆಣ್ಮಕ್ಳು ಶಾಲೆ ಗಂಡ್ಮಕ್ಳು 3 ಶಾಲೆ ರೀ. ಉರ್ದು ಶಾಲೆಗೆ ಇಬ್ಬರ, ಹೆಣ್ಮಕ್ಳು ಶಾಲೆಗೆ 3 ಮಂದಿ, ಗಂಡ್ ಮಕ್ಳು ಶಾಲೆಗೆ 7 ಮಂದಿ ಶಿಕ್ಷಕರು. ಅವು ಶಾಲೆ ಎಲ್ಲ ಎಲ್ಲಿ ಶಿಫ್ಟ್ ಆದ್ರಿ? ಒಂಟುಮೂರು ಶಾಲೆ ಒಂಟುಮೂರಿಗೆ ಬಂತು. ಒಂಟುಮೂರಿಗೆ ಬಂತು. ಹೌದು, ಉರ್ದು ಶಾಲೆ ಅಲ್ಲೇ ಬಂತು, ಹೆಣ್ಮಕ್ಳು ಶಾಲೆ ಅಲ್ಲೇ ಬಂತು. ಮೊದಲಿನ ರಾಜಾ ಲಕ್ಕಮ್ಮಗೌಡ ಎಲ್ಲ ಇದನ್ನಾಗಿದ್ದರು, ಇದು ಅಭಿವೃದ್ಧಿ ಅಭಿವೃದ್ಧಿ ಎಲ್ಲ ಆಗಿದ್ದ ಅವನಿಂದ. ರಾಜಾ ಲಕ್ಕಮ್ಮ ಕ್ವಾಲ್ಟಿ ಅಷ್ಟು ಕಟ್ಟಿ ಮಂದಿ ಬಂದಿರು, ಅವ ಅಭಿವೃದ್ಧಿ ಎಲ್ಲ ಅವರ ರಸ್ತಾ ಗಟಾರ ಲೈಟ್ ಊರು ಇದನ್ನ ಆಗಾಕನು ಅವರ ಕಾರಣ ಎಲ್ಲ
ಇಲ್ಲಿವರೆಗೆ ನಮ್ಮ ದ್ರಾವಿಡ ಭಾರತ ವಾಹಿನಿಯೊಂದಿಗೆ ಒಂಟಮೂರಿ ಸಂಸ್ಥಾನದ ಬಗ್ಗೆ ಒಂಟಮೂರಿ ಊರಿನ ಬಗ್ಗೆ ನಿಮಗೆ ಗೊತ್ತಿದ್ದಂತ ಒಳ್ಳೆ ವಿಷಯಗಳನ್ನೆಲ್ಲ ನಮ್ಮ ವೀಕ್ಷಕರಿಗೆ ಹೇಳಿದ್ರಿ. ಅದಕ್ಕಾಗಿ ನಮ್ಮ ವೀಕ್ಷಕ ಪರವಾಗಿ ನಮ್ಮ ವಾಹಿನಿ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಿಮಗೂ ಧನ್ಯವಾದಗಳು.